ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಪ್ರಿಯಾ ಪ್ರಪಂಚ ಯೂಟ್ಯೂಬ್ ಚಾನಲ್. ಇವತ್ತು ನಾನು ನನ್ನ ಮಗನ ಸ್ಕೂಲಲ್ಲಿ 7th ಮ್ಯಾಥ್ಸ್ ಡ್ರೆಸ್ ಕಾಂಪಿಟೇಷನ್ ಇದೆ. ಸೊ ಹಾಗಾಗಿ ಮ್ಯಾಥ್ಸ್ ಅಲ್ಲಿ ನಂಬರ್ಸ್ ಅಂಡ್ ಶೇಪ್ಸ್ ಅವರ ಡ್ರೆಸ್ ಮೇಲೆ ಯಾವ್ಯಾವ ತರ ಕಾಂಪೀಟ್ ಮಾಡೋದು ಡ್ರೆಸ್ ಕಾಂಪಿಟೇಷನ್ ಅಂತ ಇದೆ. ಸೊ ನನ್ನ ಐಡಿಯಾಗೆ ಬಂದಂಗೆ ನಾನು ಇವತ್ತು ಶೇಪ್ಸ್ ಅಂಡ್ ನಂಬರ್ಸ್ ನ ಡ್ರಾಯಿಂಗ್ ಪೇಪರ್ ತಗೊಂಡು ಎಲ್ಲ ಕಟ್ ಮಾಡಿ ಇಡ್ತಾ ಇದ್ದೀನಿ. ಅಂದ್ರೆ ನಂಬರ್ಸು ಶೇಪ್ಸ್ ಎಲ್ಲ ಬರ್ಬೇಕಲ್ಲ. ಶೇಪ್ಸ್ ಅಂದ್ರೆ ಸ್ಕ್ವೇರು, ಸಿಲಿಂಡರು, ಕೋನು, ರೆಕ್ಟ್ಯಾಂಗಲ್, ಟ್ರಯಾಂಗಲ್, ಇದನ್ನೆಲ್ಲ ಶೇಪ್ಸ್ ಅಂತ ಕರಿತೀವಿ. ಅದನ್ನೆಲ್ಲ ಯಾವ್ಯಾವ ತರ ನಮ್ಮ ಡ್ರೆಸ್ ಅಲ್ಲಿ ಮಾಡ್ಬೋದು, ಡ್ರಾಯಿಂಗ್ ಶೀಟ್ ನ ಯೂಸ್ ಮಾಡಿ ನಾವ್ ಹೆಂಗೆಲ್ಲ ಮಾಡ್ಬೋದು, ಸರ್ಕಲ್ ಆಗಿರ್ಬೋದು, ಸ್ಕ್ವೇರ್ ಆಗಿರ್ಬೋದು ಎಲ್ಲ ಮಾಡ್ತಾ ಇದೀನಿ. ಅದ್ರ ಜೊತೆಗೆ ನಂಬರ್ಸ್ ಹೆಂಗಪ್ಪ ಯೂಸ್ ಮಾಡೋದಂದ್ರೆ ಅಡಿಷನ್ 3+3 = 6 ಅಂತ ಮಾಡ್ಬೋದು, ಇಲ್ಲ ಮಲ್ಟಿಪ್ಲಿಕೇಶನ್ ಮಾಡ್ಬೋದು, ಇಲ್ಲ ಸಬ್ಸ್ಟ್ರಾಕ್ಷನ್ ಮಾಡ್ಬೋದು. ಹಾರ್ಟ್ ಸಿಂಬಲ್ ಆಗಿರ್ಬೋದು, ಸರ್ಕಲ್ ಮಾಡ್ಬಿಟ್ಟು ಅದರಲ್ಲಿ ಕ್ಲಾಕ್ ಮಾಡಬಹುದು, ಇಲ್ಲ ಸ್ಟಾರ್ಸ್ ಮಾಡ್ಬೋದು. ಈ ತರ ಎಲ್ಲ ಬನ್ನಿ ನಾನು ಇವಾಗ ಡ್ರಾಯಿಂಗ್ ಅಲ್ಲಿ ಹೆಂಗ್ ಮಾಡ್ತೀನಿ ನೋಡಿ. ಈಗ ಮೆಜರ್ಮೆಂಟ್ ತಗೊಂಡು ಸ್ಕ್ವೇರ್ ನ ಕಟ್ ಮಾಡಿದೀನಿ. ಈ ತರ 4 ಸ್ಕ್ವೇರ್ಸ್ ನ ಕಟ್ ಮಾಡ್ಕೊಂಡು ಇದರಲ್ಲಿ ಅಡಿಷನ್ ಆಗ್ಲಿ, ಸಬ್ಸ್ಟ್ರಾಕ್ಷನ್ ಆಗ್ಲಿ, ಮಲ್ಟಿಪ್ಲಿಕೇಶನ್ ಆಗ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ನಂಬರ್ಸ್ ನ ಬರ್ದುಬಿಟ್ಟು ಇದೊಂದು ಕಲರ್ ಡ್ರಾಯಿಂಗ್ ಶೀಟ್ ನ ತಗೊಂಡಿದೀನಿ. ಇದೊಂದು ವೈಟ್ ಕಲರ್ ಇದೆ, ಹಾಗೇನೆ ಯೆಲ್ಲೋ ಕಲರ್ ಒಂದು ಡ್ರಾಯಿಂಗ್ ಶೀಟ್ ಇದೆ. ಇವಾಗ ಒಂದು ಪೆನ್ಸಿಲ್ ತಗೊಂಡಿದೀನಿ, ಒಂದು ಸ್ಕೇಲ್ ತಗೊಂಡಿದೀನಿ, ಒಂದು ಸಿಸರ್ ತಗೊಂಡಿದೀನಿ, ಸರ್ಕಲ್ ಮಾಡೋದಕ್ಕೆ ಗ್ಲಾಸ್ ತಗೊಂಡಿದೀನಿ, ಸ್ಕ್ವೇರ್ ಮಾಡೋದಕ್ಕೆ ಇದೊಂಥರ ಬಾಕ್ಸ್ ಇತ್ತು ಸ್ಕ್ವೇರ್ ಶೇಪ್. ಸೊ ಸ್ಕ್ವೇರ್ ಕಟಿಂಗ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡಿ ನಾನು ಸ್ಕ್ವೇರ್ಸ್ ನ ಕಟ್ ಮಾಡ್ತಾ ಇದ್ದೀನಿ. ಗ್ಲಾಸ್ ಅಲ್ಲಿ ಸರ್ಕಲ್ ನ ಡ್ರಾ ಮಾಡ್ಕೊಂಡಿದ್ದೀನಿ. ಈ ತರ ಕಾಣಿಸ್ತಾ ಇದೆ ಅನ್ಸುತ್ತೆ. ಇಲ್ಲಿ ಬಿಗ್ ಸರ್ಕಲ್, ಇದನ್ನ ಗ್ಲಾಸ್ ಶೇಪ್ ಅಲ್ಲಿ ಸರ್ಕಲ್ ಬಂದಿದೆ, ಕಾಣಿಸ್ತಾ ಇದೆ ಅನ್ಸುತ್ತೆ. ಇದು ಸರ್ಕಲ್ ಕಟ್ ಮಾಡ್ಕೊಂಡಿದ್ದೀನಿ, ಲಾರ್ಜ್ ಸರ್ಕಲ್. ಇಲ್ಲಿ ಸ್ಮಾಲ್ ಸರ್ಕಲ್ಸ್ ನ ಡ್ರಾ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇಲ್ಲಿ ಸ್ಕ್ವೇರ್ ನ ಡ್ರಾ ಮಾಡಿದ್ದೀನಿ. ಇದನ್ನ ಕಟ್ ಮಾಡ್ಬೇಕೀಗ. ಇದೆಲ್ಲ ಕಟ್ ಮಾಡ್ಬಿಟ್ಟು ರೆಕ್ಟ್ಯಾಂಗಲ್ ಇಲ್ಲಿ ಒಂದು ಸ್ಕ್ವೇರ್ ನ ಮಾಡಿದೀನಿ ನೋಡಿ. ಹಾಲ್ ಶೇಪ್ಸ್ ಈಕ್ವಲ್ ಇರಬೇಕು, ಆವಾಗೆ ಸ್ಕ್ವೇರ್ ಆಗೋದು. ಇದು ಹಾಲ್ ಶೇಪ್ಸ್ ನಾನು ಮೆಜರ್ ತಗೊಂಡ್ಬಿಟ್ಟು 33, 33, 33, 33 ಈ ತರ ಫುಲ್ ಈ ಕಡೆನೂ 33 ತಗೊಂಡಿದ್ದೀನಿ, ಹಿಂಗೂ 33 ತಗೊಂಡು ಹಾಲ್ ಶೇಪ್ಸ್ ಈಕ್ವಲ್ ಇದ್ರೇನೆ ದ ಸ್ಕ್ವೇರ್ ಅಂತ ಕರಿತೀವಿ. ಇಲ್ಲಿ ಸ್ಕ್ವೇರ್ ಒಂದು ಕಟ್ ಮಾಡಿದೀನಿ. ಇದರಲ್ಲಿ ಸರ್ಕಲ್ ಅನ್ನ ಒಂದು ಯೆಲ್ಲೋ ಕಲರ್ ಡ್ರಾಯಿಂಗ್ ಅಲ್ಲಿ ಸರ್ಕಲ್ ಅನ್ನ ದೊಡ್ಡದಾಗಿ ಡ್ರಾ ಮಾಡ್ಬಿಟ್ಟು ಅದರಲ್ಲಿ ಕ್ಲಾಕ್ ಮಾಡೋಣ. ಸರ್ಕಲ್ ಮಾಡಿದ್ರೆ ಅದು ಒಂದು ಶೇಪ್ ಆಗುತ್ತೆ, ಇದೊಂದು ಶೇಪ್ ಆಗುತ್ತೆ. ಒಳಗಡೆ ಹಾಗೆ ನಂಬರ್ಸ್ ಬಂದ್ರೆ ನಂಬರ್ಸ್ ಆಗತ್ತಲ್ಲ. ಸೊ ಹಾಗಾಗಿ ಇಲ್ಲೊಂದು ಸರ್ಕಲ್ ಮಾಡ್ಬಿಟ್ಟು ಇಲ್ಲಿ ಕ್ಲಾಕ್ ಮಾಡೋಣ ಅನ್ಕೊಂಡಿದೀನಿ. ನೆಕ್ಸ್ಟ್ ಈ ಕಡೆ ಎಲ್ಲ ಸ್ಟಾರ್ಸ್ ನ ಡ್ರಾ ಮಾಡೋಣ ಅಂತ ಅನ್ಕೊಂಡಿದೀನಿ. ಈ ಕಡೆ ಏನೂ ಇಲ್ಲ. ಇದಕ್ಕೆ ಒಂದು ಟ್ಯಾಗ್ ಮಾಡ್ಬಿಟ್ಟು ಈ ತರ ಚೆಸ್ಟ್ಗೆ ಮಾಡ್ಬಿಟ್ರೆ, ಹಿಂಗೆ ಒಂದು ಟ್ಯಾಗ್ ಕಟ್ಬಿಟ್ರೆ ಹಿಂದೆಗಡೆ ಟ್ರಯಾಂಗಲ್ ಮಾಡ್ಬಿಟ್ಟು ಆ ಟ್ರಯಾಂಗಲ್ ಅಲ್ಲಿ ಏನಾದ್ರೂ ಹಾರ್ಟ್ ಸಿಂಬಲ್ ಮಾಡ್ಬಿಟ್ಟು ಇಲ್ಲ ಓವಲ್ ಸಿಂಬಲ್ ಮಾಡ್ಬಿಟ್ಟು ಅಲ್ಲಿ ನಂಬರ್ಸ್ ನ ಮಾಡ್ಬೋದು. ನೆಕ್ಸ್ಟ್ ಇದಕ್ಕೆ ಹ್ಯಾಂಗ್ ಬಿಡ್ಬೇಕು. ಒಂದು 3 ಟ್ಯಾಗ್ಸ್ ನ ಟೈಪ್ ಮಾಡ್ಬಿಟ್ಟು ಅಲ್ಲಿ ಅಡಿಷನ್, ಸಬ್ಸ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ ಮಾಡೋಣ ಅಂತ ಇದೀನಿ. ಒಂದು ಥಾಟ್ ಬಂದಿದೆ. ಇದು ಫೈನಲ್ ಯಾವ ತರ ಇರುತ್ತೆ ಅಂತ ಮತ್ತೆ ತೋರಿಸ್ತೀನಿ ನಿಮ್ಗೆ. ಬನ್ನಿ ಇನ್ಯಾಕ್ ತಡ ಅಂದ್ರೆ ಶುರು ಮಾಡೋಣ ವಿಡಿಯೋನ. ಕ್ಲಾಸ್ ಅಲ್ಲಿ ಏನೋ ಒಂದು ಕೊಡ್ತಾನೆ ಇರ್ತಾರೆ. ಇನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಮಗು, ಅವನಿಂದಾನೆ ಮಾಡಪ್ಪ ಅಂದ್ರೆ ಇನ್ನೂ ಅವನ್ಗೆ ಅಷ್ಟೊಂದು ಮಾಡಕ್ಕೆಲ್ಲ ಈ ತರ ಕಟ್ ಮಾಡಕ್ಕೆಲ್ಲ ನಾವು ಬಿಟ್ಟಿಲ್ಲ. ಸೊ ಹಾಗಾಗಿ ಎಲ್ಲ ಮಾಡಿಕೊಟ್ರೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತಾನೆ ಅಂತ ಪ್ರಿಪೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ಸ್ಕ್ವೇರ್ ರೆಡಿ ಆಗಿದೆ. ನೋಡ್ತಾ ಇದ್ದೀರಾ, ಇಲ್ಲಿ ಸ್ಕ್ವೇರ್ ರೆಡಿ ಮಾಡಿದ್ದೀನಿ. ಇದು ಚೆಸ್ಟ್ ಪಾರ್ಟ್ಗೆ ಈ ತರ ಬರುತ್ತೆ. ಸೊ ಇಲ್ಲಿ ಸ್ಕ್ವೇರ್ ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡಿ ಈ ತರ ಟ್ಯಾಗ್ ಮಾಡಿ ಇಟ್ಟಿದ್ದೀನಿ. 3+3 = 6 ಇದು ಅಡಿಷನ್ ನ ಮೆನ್ಷನ್ ಮಾಡುತ್ತೆ. 3+3 = 6 ಇದನ್ನ ಇಲ್ಲಿ ಈ ತರ ಟ್ಯಾಗ್ ಮಾಡಿದ್ರೆ ಕೆಳಗೆ ಈ ತರ ಹ್ಯಾಂಗ್ ಮಾಡ್ಬೋದು. ಒಂದು ಅಡಿಷನ್ ಸಿಂಬಲ್ ಆಗಿದೆ. ಇಲ್ಲಿ ಮಲ್ಟಿಪ್ಲಿಕೇಶನ್ ಸಿಂಬಲ್ ನ ಯೂಸ್ ಮಾಡಿದೀನಿ. 4 × 4 = 16. 4 4s 16. ಮಕ್ಕಳಿಗೆ ತುಂಬಾ ಈಸಿ ಆಗ್ಲಿ ನಂಬರ್ಸ್ ನ ಅಂತ ಹೇಳ್ಬಿಟ್ಟು ಇಲ್ಲಿ ಮಲ್ಟಿಪ್ಲಿಕೇಶನ್ ಸಿಂಬಲ್ ಅಲ್ಲಿ 4 × 4 = 16 ಅಂತ ಈ ತರ ಹ್ಯಾಗ್ ಮಾಡಿದೀನಿ.
ಇದನ್ನು ಸಹ ಸ್ಕ್ವಯರ್ಗೆ ಈ ತರ ಹ್ಯಾಂಗ್ ಮಾಡ್ಬೇಕಾಗತ್ತೆ. ಇಲ್ಲಿ ಸಬ್ಸ್ಟ್ರಾಕ್ಷನ್ ಸಿಂಬಲ್ ನ ಯೂಸ್ ಮಾಡಿದೀನಿ. -3 7 - 3 = 4 ಅಂತ ಮಾಡಿದೀನಿ. 7 - 3 = 4. ಇಲ್ಲಿ ಸಬ್ಸ್ಟ್ರಾಕ್ಷನ್ ಸಿಂಬಲ್ ನ ಹ್ಯಾಂಗ್ ಮಾಡಿದೀನಿ. ಇದೊಂದು ಸಬ್ಸ್ಟ್ರಾಕ್ಷನ್ ಆಯ್ತು, ಇದು ಮಲ್ಟಿಪ್ಲಿಕೇಶನ್ ಆಯ್ತು, ಇದೊಂದು ಅಡಿಷನ್ ಆಯ್ತು. ಇಲ್ಲಿ ಚೆಸ್ಟ್ ಪಾರ್ಟ್ಗೆ ಸ್ಕ್ವಯರ್ ನ ಆಗತ್ತೆ. ಇಲ್ಲಿ ಈ ತರ ಹ್ಯಾಂಗ್ ಮಾಡ್ಬೋದು. ಇದಕ್ಕೆ ಮೂರನ್ನು ನೋಡಿ ಈ ತರ ಹ್ಯಾಂಗ್ ಮಾಡ್ಬೋದು. ಸೆಂಟ್ರಲ್ ಅಂತ ಬರುತ್ತೆ. ಹ್ಯಾಂಗ್ ಮಾಡಿ ಫೈನಲ್ ಅಲ್ಲಿ ನಿಮ್ಗೆ ಯಾವ ತರ ಬರುತ್ತೆ ಅಂತ ತೋರಿಸ್ತೀನಿ. ಇದಕ್ಕೆ ಬ್ಯಾಕ್ ಪಾರ್ಟ್, ಬ್ಯಾಕ್ಗೆ ಈಗ ಟ್ರಯಾಂಗಲ್ ಶೇಪ್ ನ ಡ್ರಾ ಮಾಡಿ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್. ಎಸ್ ಫ್ರೆಂಡ್ಸ್, ಫೈನಲಿ ಚಾರ್ಟ್ ನ ರೆಡಿ ಮಾಡಿದೀನಿ. ನನ್ನ ಐಡಿಯಾ, ನನ್ನ ಥಾಟ್ ಯಾವ ತರ ಬಂತೋ ಆ ತರ ಮಾಡಿದೀನಿ. ಬನ್ನಿ ಚಾರ್ಟ್ ಯಾವ ತರ ಇದೆ ಅಂತ ಫಸ್ಟ್ ತೋರಿಸ್ಬಿಡ್ತೀನಿ. ಈ ಚಾರ್ಟ್ ಅಲ್ಲಿ ಇನ್ನೂ ಏನಾದ್ರು ಅಡಿಷನ್ ಮಾಡ್ಬೇಕಿತ್ತ, ಅಂದ್ರೆ ಇನ್ನೂ ಏನಾದ್ರು ಬೇರೆ ಹೈಲೈಟ್ಸ್ ಮಾಡ್ಬೇಕಿತ್ತು ಅನ್ನೋದಿದ್ರೆ ನನ್ಗನ್ಸಿದ್ ನಾನ್ ಮಾಡಿದೀನಿ, ನಿಮ್ ಜೊತೆ ಶೇರ್ ಮಾಡಿದೀನಿ. ಖಂಡಿತ ನಾನು ಏನಾದ್ರು ಮಿಸ್ಟೇಕ್ ಮಾಡಿದ್ರೆ ಇಲ್ಲ ಈ ತರ ಮಾಡ್ಬೋದು ಅಂತ ನಿಮ್ಗೇನಾದ್ರು ಅನ್ಸಿದ್ರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ನಾನು ಅದನ್ನ ಖಂಡಿತ ನೋಡಿ ತಿಳ್ಕೊತೀನಿ ಫ್ರೆಂಡ್ಸ್. ಎಸ್, ಫೈನಲಿ ನನ್ನ ಮಗನಿಗೆ ಮ್ಯಾಥ್ಸ್ ಡ್ರೈ ಕಾಂಪಿಟೇಷನ್ಗೆ ಈ ತರ ಚಾರ್ಟ್ ನ ರೆಡಿ ಮಾಡಿದೀನಿ. ಎಸ್, ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮ್ಗೆ. ಅವರು ಒಂದೇ ಸಿಂಬಲ್ ಸಾಕು ಅಂದ್ರು, ಯಾವ್ದಾದ್ರು ಒಂದು ಸಾಕು ಅಂದ್ರು ಇವತ್ತು ಕೇಳಿದ್ದಕ್ಕೆ. ಸೊ ಇಷ್ಟಾದ್ರೆ ಅವನು ಎಕ್ಸ್ಪ್ಲನೇಷನ್ಗೂ ಈಸಿ ಆಗುತ್ತೆ, ಅವನ್ನೆಲ್ಲ ಹೇಳೋದಕ್ಕೂ ಈಸಿ ಆಗುತ್ತೆ. ಇಷ್ಟೇ ಸಾಕು ಅಂತ ಅನ್ಕೊಂಡಿದೀನಿ ನಾನು. ಎಸ್, ಇದ್ರಲ್ಲೇನೆ ಇದೊಂದು ರೆಕ್ಟ್ಯಾಂಗಲ್ ಆಯ್ತು, ಇಲ್ಲೊಂದು ಸ್ಕ್ವಯರ್ ಆಯ್ತು, ಇಲ್ಲಿ ಓವಲ್ಸ್ ಕಾಣಿಸ್ತಾ ಇದೆ ಅನ್ಸುತ್ತೆ. ಸಾರಿ, ಇದು ಸ್ಕ್ವಯರ್ ಆಯ್ತು, ಇದೊಂದು ಸರ್ಕಲ್ ಆಯ್ತು, ಇಲ್ಲೊಂದು ರೆಕ್ಟ್ಯಾಂಗಲ್ ಚಿಕ್ಕದಾಗಿ ಮಾಡಿದೀನಿ, ಇಲ್ಲೊಂದು ಸ್ಟಾರ್ ಶೇಪ್ ಮಾಡಿದೀನಿ, ಇಲ್ಲಿ ಓವಲ್ಸ್ ನ ಮಾಡಿದೀನಿ, ಇಲ್ಲಿ ಸರ್ಕಲ್ ಬಂದಿದೆ. ಆ ಸರ್ಕಲ್ ಒಳಗಡೆನೆ ನಂಬರ್ಸ್ ನ ಮಾಡಿದೀನಿ. ಎಸ್, ನಿಮ್ಗೆ ಕಾಣಿಸ್ತಾ ಇದೆ ಅನ್ಸುತ್ತೆ. ನೆಕ್ಸ್ಟ್ ಇಲ್ಲಿ ಡೌನ್ ಬಂದ್ರೆ ಇಲ್ಲಿ ಸಬ್ಸ್ಟ್ರಾಕ್ಷನ್ ಸಿಂಬಲ್ ತೋರಿಸ್ತೈತೆ, ಇಲ್ಲಿ ಅಡಿಷನ್ ಸಿಂಬಲ್ ತೋರಿಸ್ತೈತೆ, ಇಲ್ಲಿ ಮಲ್ಟಿಪ್ಲಿಕೇಶನ್ ಸಿಂಬಲ್ ತೋರಿಸ್ತೈತೆ. ಮಲ್ಟಿಪ್ಲಿಕೇಶನ್ ಸಿಂಬಲ್ ತೋರಿಸ್ತಾ ಇರೋದ್ರಲ್ಲಿನೂ ಸ್ಕ್ವಯರ್ಸ್ ನ ಇಂಡಿಕೇಶನ್ ಮಾಡುತ್ತೆ. ಇಲ್ಲಿ ಅಡಿಷನ್ ಸಿಂಬಲ್ ತೋರಿಸ್ತಾ ಇರೋದ್ರಲ್ಲಿ ಸರ್ಕಲ್ಸ್ ನ ಇಂಡಿಕೇಶನ್ ಮಾಡುತ್ತೆ. ಇಲ್ಲಿ ಸಬ್ಸ್ಟ್ರಾಕ್ಷನ್ ಅಲ್ಲೂ ಅಷ್ಟೇನೆ ಸರ್ಕಲ್ ಸಿಂಬಲ್ಸ್ ನ ಇಂಡಿಕೇಶನ್ ಮಾಡುತ್ತೆ. ಚಾರ್ಟ್ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಇಷ್ಟ ಮಾತ್ರ ನಾನು ಇವತ್ತು ಚಾರ್ಟ್ ನ ಮಾಡಿದೀನಿ. ಇದ್ರ ಬಗ್ಗೆ ಇನ್ನ ಮಗನ್ಗೆ ಹೇಳ್ಕೊಡ್ಬೇಕಾಗತ್ತೆ. ಇದೆಲ್ಲ ಶೇಪ್ಸ್ ಅಂಡ್ ಸರ್ಕಲ್ಸ್, ಯಾವ ತರ ನಂಬರ್ಸ್ ಅಂಡ್ ಶೇಪ್ಸ್ ಎಲ್ಲ ಇಂಗ್ಲಿಷ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ನಾಳೆ ಎಕ್ಸಿಬಿಷನ್ ಅಲ್ಲಿ. ಸೊ ಹಾಗಾಗಿ ಇದ್ರ ಬಗ್ಗೆ ಪ್ರಿಪರೇಷನ್ ಮಾಡ್ಬೇಕು. ಫೈನಲಿ ಚಾರ್ಟ್ ಈ ತರ ಇದೆ ಫ್ರೆಂಡ್ಸ್. ಎಸ್, ಇಲ್ಲಿ ಒಂದು ಟ್ರಯಾಂಗಲ್ ಬಂದಿದೆ. ಎಸ್, ನೋಡ್ತಾ ಇದ್ದೀರಾ. ಇಷ್ಟು ಸಾಕು ಅವನ ಏಜ್ಗೆ. ಅವ್ರು ಯಾವ್ದಾದ್ರು ಒಂದು ಸಿಂಬಲ್ ಆಗ್ಲಿ, ಒಂದು ನಂಬರ್ ಆಗ್ಲಿ ಅಷ್ಟು ಮಾತ್ರ ಹೇಳಿ ಮ್ಯಾಮ್, ಒಂದು 2 ಲೈನ್ಸ್ ಫಾರ್ ಎಕ್ಸ್ಪ್ಲನೇಷನ್ ಇರುತ್ತೆ ಅಂದ್ರು. ಸೊ ಇದೆಲ್ಲ ಎಕ್ಸ್ಪ್ಲನೇಷನ್ ಮಾಡಿದ್ರೆ ಏನಫ್ ಅನ್ನಿಸ್ತು ನನಗೆ, ಇಷ್ಟು ಸಾಕು ಅನ್ನಿಸ್ತು. ಸೊ ಫೈನಲಿ ನನ್ನ ಚಾರ್ಟ್ ಈ ತರ ರೆಡಿ ಆಗಿದೆ. ಚಾರ್ಟ್ ಯಾವ ತರ ಇದೆ ಅಂತ ಖಂಡಿತ ಕಮೆಂಟ್ ಮೂಲಕ ತಿಳಿಸಬಹುದು. ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಿಮ್ ಕಮೆಂಟ್ಸ್ ನಾನು ಓದ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿದೆ. ಬೆಳಿಗ್ಗಿಂದ ಮಗನ ಚಾರ್ಟ್ ರೆಡಿ ಮಾಡಿದ್ದು, ಅದೆಲ್ಲ ರೆಡಿ ಮಾಡಿದ್ದು ಆಯ್ತು. ಎಲ್ಲರದ್ದು ಶುಕ್ರವಾರ ಪೂಜೆನೂ ಆಗಿದೆ ಅನ್ಕೊಂಡಿದೆ, ನಂದು ಆಗಿದೆ. ಮಗಳು ಅಲ್ಲಿ ಆಟ ಆಡ್ತಾ ಇದ್ದಾಳೆ, ಡಿಸ್ಟರ್ಬೆನ್ಸ್ ಆಗಿದ್ರೆ ಸಾರಿ. ಇವತ್ತಿನ ವ್ಲಾಗ್ ಇಷ್ಟೇನೆ. ವ್ಲಾಗ್ ಖಂಡಿತ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ವ್ಲಾಗ್ ಇಷ್ಟ ಆಗಿದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋಸ್ಗಾಗಿ ನನ್ನ ಚಾನೆಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಬೈ ಬಾಯ್, ಟೇಕ್ ಕೇರ್.